ಸ್ನೇಹಿತರ ಸೆಲೆಬ್ರಿಟಿಗಳ ಫ್ಯಾಮಿಲಿ ಟ್ರೀ ಬಗ್ಗೆ ಹಲವರಿಗೆ ಕುತೂಹಲ ಇದ್ದೇ ಇರುತ್ತೆ. ಅಂಥದ್ದೊಂದು ದೊಡ್ಡ ಫ್ಯಾಮಿಲಿ ಟ್ರೀನ ನಾನಿವತ್ತು ಹೊತ್ತು ತಂದಿದ್ದೇನೆ. ಹೌದು, ಅವರು ಬೇರೆ ಯಾರೂ ಅಲ್ಲ, ನಮ್ಮ ನಟ ಸೌರವ್ ವರ್ಮಾ, ಡಾಕ್ಟರ್ ರಾಜ್ಕುಮಾರ್. ಹಾಗಾದರೆ ತಡ ಮಾಡದೆ ಶುರು ಮಾಡೋಣ, ಬನ್ನಿ. ಸಿಂಗನಲ್ಲೂರು ಪುಟ್ಟಸ್ವಾಮಿ, ಹೌದು, ಇವರೇ ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆ. ಇವರಿಗೆ 3 ಜನ ಮಕ್ಕಳು, ಶಾರದಮ್ಮ, ಎಸ್ ಪಿ ವರದರಾಜ್ ಹಾಗೂ ಡಾಕ್ಟರ್ ರಾಜ್ಕುಮಾರ್. ಇನ್ನು ಡಾಕ್ಟರ್ ರಾಜ್ಕುಮಾರ್ ತನ್ನ 24ನೇ ವಯಸ್ಸಿನಲ್ಲಿ ನಿರ್ಮಾಪಕಿಯಾದ ಪಾರ್ವತಮ್ಮ ಅವರನ್ನು ಮದುವೆ ಆಗ್ತಾರೆ. ಪಾರ್ವತಮ್ಮ ರಾಜ್ಕುಮಾರ್ಗೆ 3 ಜನ ಸಹೋದರ ಸಹೋದರಿಯರು. ಹೌದು, ಮೊದಲನೇದಾಗಿ ಸರಿತಾ, 2 ಚೆನ್ನೇಗೌಡ, 3ನೇದಾಗಿ ಗೋವಿಂದ ರಾಜು. ಹೌದು, ಪಾರ್ವತಮ್ಮ ರಾಜ್ಕುಮಾರ್ ಸಹೋದರ ಚೆನ್ನೇಗೌಡ ಅವರ ಮಕ್ಕಳೇ ಶ್ರೀ ಮುರುಳಿ ಮತ್ತು ವಿಜಯ ರಾಘವೇಂದ್ರ. ಇನ್ನು ನೇರವಾಗಿ ರಾಜ್ಕುಮಾರ್ ಪಾರ್ವತಮ್ಮ ಅವರ ಮಕ್ಕಳ ವಿಷಯಕ್ಕೆ ಬರೋದಾದರೆ, ಅವರಿಗೆ 3 ಗಂಡು ಮಕ್ಕಳು, 2 ಹೆಣ್ಣು, ಒಟ್ಟು ಸೇರಿ 5 ಜನ ಮಕ್ಕಳು. ಅವರೇ ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪೂರ್ಣಿಮಾ ಹಾಗೂ ಲಕ್ಷ್ಮಿ. ಸ್ನೇಹಿತರೆ, ರಾಜ್ಕುಮಾರ್ ಅವರ ಮಗಳು ಲಕ್ಷ್ಮಿ ಅವರು ಸ್ವಂತ ಮಾವ ಗೋವಿಂದರಾಜ್ ಅವರನ್ನು ಮದುವೆ ಆದರೆ, ಇನ್ನೂರು ಮಗಳು ಪೂರ್ಣಿಮಾ ಖ್ಯಾತ ನಟ ರಾಮ್ಕುಮಾರ್ ಅವರನ್ನು ಮದುವೆ ಆಗ್ತಾರೆ. ಇವರಿಗೆ 1 ಗಂಡು ಮಗು ಹಾಗೂ 1 ಹೆಣ್ಣು ಮಕ್ಕಳಿದ್ದಾರೆ. ಅವರೇ ಧೀರೇನ್ ರಾಮ್ಕುಮಾರ್ ಹಾಗೂ ಧನ್ಯಾ ರಾಮ್ಕುಮಾರ್. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ 3 ಗಂಡು ಮಕ್ಕಳ ಬಗ್ಗೆ ಹೇಳೋದಾದರೆ, ನಿಮಗೆ ಗೊತ್ತಿರೋ ಹಾಗೆ ಪುನೀತ್ ರಾಜ್ಕುಮಾರ್, ಅಶ್ವಿನಿ ರೇವಂತ್ ಅವರನ್ನು ಮದುವೆಯಾಗಿ ಅವರಿಗೆ ವಂದಿತಾ ರಾಜ್ಕುಮಾರ್ ಹಾಗೂ ಧೃತಿ ರಾಜ್ಕುಮಾರ್ ಎಂಬ 2 ಹೆಣ್ಣು ಮಕ್ಕಳಿದ್ದಾರೆ. ಅಂದರೆ ಇವರು ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಕ್ಕಳು. ಇನ್ನು 2ನೇ ಮಗ ಶಿವರಾಜ್ ಕುಮಾರ್ ಅವರು ಗೀತಾ ಅವರನ್ನು ಮದುವೆಯಾಗಿ ಅವರಿಗೆ 2 ಹೆಣ್ಣು ಮಕ್ಕಳಿದ್ದಾರೆ, ನಿರುಪಮಾ ರಾಜ್ಕುಮಾರ್ ಹಾಗೂ ನಿವೇದಿತಾ ರಾಜ್ಕುಮಾರ್. ನಿರುಪಮಾ ರಾಜ್ಕುಮಾರ್ ಅವರನ್ನು ಶಿವರಾಜ್ ಕುಮಾರ್ ಡಾಕ್ಟರ್ ದಿಲೀಪ್ ಅವರಿಗೆ ಮದುವೆ ಮಾಡಿಸಿ ಕೊಟ್ಟಿದ್ದಾರೆ. ಇನ್ನು 3ನೇ ಮಗ ರಾಘವೇಂದ್ರ ರಾಜ್ಕುಮಾರ್, ಇವರು ಮದುವೆಯಾಗಿದ್ದು ಮಂಗಳ ಎಂಬುವರನ್ನು. ಇವರಿಗೆ 2 ಗಂಡು ಮಕ್ಕಳು ಇದ್ದಾರೆ, ವಿನಯ್ ರಾಜ್ಕುಮಾರ್ ಹಾಗೂ ಯುವ ರಾಜ್ಕುಮಾರ್. ಇನ್ನು ಯುವ ರಾಜ್ಕುಮಾರ್ ಅವರು ಶ್ರೀದೇವಿ ಭೈರಪ್ಪ ಅವರನ್ನು ಮದುವೆಯಾಗಿದ್ದಿರಲ್ಲ. ಸ್ನೇಹಿತರೆ, ನೋಡಿದ್ರಲ್ಲ, ಇದು ಡಾಕ್ಟರ್ ರಾಜ್ಕುಮಾರ್ ಅವರ ವಂಶವೃಕ್ಷ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ವಿಡಿಯೋನ ಶೇರ್ ಮಾಡಿ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.